ಅದಲ್ದೆ ಹುಡುಗರ ಹತ್ರ ಏಡ್ ಬೇರೆ ತಿಂದಿದ್ದಾನೆ ಇಂತ ಪರಿಸ್ಥಿತಿಯಲ್ಲಿ ಅವನು ನಡ್ಕೊಂಡೋದ್ರೆ ಖಂಡಿತ ಬಿದ್ದು ಹೋಗ್ತಾನೆ ಗೀತಾ ಅವನಿಗ ನಿನ್ನ ಮಾತು ಬಿಟ್ರೆ ಬೇರೆ ಯಾರ ಮಾತು ಕೇಳಲ್ಲ ಗೀತಾ ಪ್ಲೀಸ್ ಅವನಿಗೆ ನೀನೇ ಬುದ್ಧಿ ಹೇಳಿ ನಮ್ಮ ಜೊತೆ ಬರೋ ಹಾಗೆ ಮಾಡು ಅಲ್ಲ ವಿಜಯ್ಗೆ ಏನಾದರೂ ಆದ್ರೆ ನನ್ನತ್ರ ಬಂದು ಯಾಕೆ ಹೇಳ್ತೀರಾ ಅವನಿಗೆ ಸುಸ್ತಾಗ್ತಿದ್ರೆ ನಡ್ಕೊಂಡು ಹೋಗಕ ಆಗದೇ ಇದ್ರೆ ಆಟೋಲೋ ಕ್ಯಾಬಲ್ಲೋ ಹೋಗ್ತಾನೆ ಬಿಡಿ ಗೀತಾ ಏನ್ ಹೇಳ್ತಿದ್ಯಾ ಯಾಕೆ ಹೀಗೆ ಹೇಳ್ತಿದ್ಯಾ ವಿಜಯ್ ನಿನ್ನ ಮಾತು ಬಿಟ್ರೆ ಬೇರೆ ಯಾರ ಮಾತು ಕೇಳಲ್ಲ ಅಂದಮೇಲೆ ನೀನು ಯಾಕೆ ಹೋಗಿ ಅವನಿಗೆ ಬುದ್ಧಿವಾದ ಹೇಳಬಾರದು ಮೈಕೈ ಏಟಾಗಿ ದೇಹದಲ್ಲಿ ಯಾವ ಚೈತನ್ಯ ಇಲ್ಲದಿದ್ರು ಬುದ್ಧಿ ಇಲ್ಲದೆ ನಡ್ಕೊಂಡು ಹೋಗೋನಿಗೆ ನಾನು ಬುದ್ಧಿ ಹೇಳಕಾಗುತ್ತಾ ಮನೆ ಸೇರಿಕೊಳ್ಳೋದು ಹೇಗಂತ ಗೊತ್ತಿದೆ ಅವನು ಹುಷಾರಾಗಿ ಮನೆಗೆ ಹೋಗ್ತಾನೆ ಇದು ಅತ್ಯ ಆಯ್ತು ಕಣ್ರ ಹೌದಪ್ಪ ಅವಳಿಗೊಂಚೂರು ಗಂಡನ ಬಗ್ಗೆ ಕನಸನ್ನೇ ಇಲ್ಲ ಪಾಪ ವಿಜಿ ಅದ ಹೇಗ್ ನಡ್ಕೊಂಡು ಹೋಗ್ತಿದಾನೋ ಏನೋ ಇಂದು ಎನಗೆ ಗೋವಿಂದ ಏ ಸುಶೀಲ ನೀನೇನೇ ಹೇಳೆ ನಿನ್ನ ಮಗಳಿಗೆ ಸ್ವಲ್ಪನೂ ಬುದ್ಧಿ ಇಲ್ಲ ಕಣೆ ಅಳಿಯಂದ್ರು ಗೀತನ್ ನೋಡಿದ ತಕ್ಷಣ ಅವರು ಮೈ ಮರೆಯಂಗೆ ಇರಬೇಕು ಕಣೆ ಅಳಿಯಂದ್ರ ನಡವಳಿಕೆ ಆಗ್ಲೇ ನಶೆಗೆ ಬೀಳಕ್ಕೆ ಸಾಧ್ಯ ಈಗಾಗಲೇ ಬಿದ್ದಾಗಿದೆ ಅಳಿಯಂದ್ರಿಗೆ ಗೀತಾ ಮೇಲೆ ಪ್ರೀತಿ ಬಂದಿದೆ ಅಂತ ನೀವೇ ಹೇಳ್ತಿದ್ರಿ ಅದು ಅವರವರ ವರ್ಷನ್ ಕಣೆ ಆದರೆ ನಿನ್ನ ಮಗಳ ಡಿಸಿಷನ್ ಏನು ನಿನ್ನ ಮಗಳ ನಡವಳಿಕೆನೇ ಗೊತ್ತಾಗ್ತಾ ಇಲ್ವಲ್ಲ ಅವಳ ಮನಸಲ್ಲಿ ಏನಿದೆ ಅನ್ನೋದು ಅವಳು ನಮ್ಮ ಜೊತೆ ಮಾತಾಡಿದ್ರೆ ಅಲ್ಲ ಮನೆ ಗೊತ್ತಾಗೋದು ಮನೆಯಲ್ಲಿ ಇಷ್ಟೆಲ್ಲ ಬದಲಾವಣೆ ಆಗ್ತಾ ಇದೆ ಇದನ್ನು ನಮ್ಮ ಅಪ್ಪ ಅಮ್ಮಗೆ ಫೋನ್ ಮಾಡಿ ಹೇಳಬೇಕು ಅಂತ ಅನ್ನಿಸ್ಲಿಲ್ವೇನೆ ನಿನ್ನ ಮಗಳಿಗೆ ಅವಳು ನನ್ನ ಸಲಹೆ ತಗೊಂಡಿದ್ದಿದ್ರೆ ಇಂತ ಸಮಯದಲ್ಲಿ ಅಳಿಯಂದ್ರ ಮೇಲೆ ಅಟಸಾಸೋದು ಒಳ್ಳೇದಲ್ಲ ಒಪ್ಕೊಳ್ಳೋದು ಒಳ್ಳೇದು ಅಂತ ತಿದ್ದಿ ಬುದ್ಧಿ ಹೇಳಿ ನಡೆಸ್ತಾ ಇದ್ದೆ ಆದ್ರೆ ಅವಳಿಗೆ ಆ ಮನಸ್ಥಿತಿ ಇಲ್ವೇ ನಮ್ಮ ಗೀತಾ ಯಾವತ್ತಿದ್ರು ಅವಳ ಮನಸ್ಸಿನ ಮಾತನ್ನ ಕೇಳೋಳು ಮನಸ್ಸು ತೋರಿಸಿದ ದಾರಿಯಲ್ಲೇ ನಡೆಯೋಳು
ಅವಳ ಮನಸ್ಸಿಗೆ ಹೇಗೆ ಬರುತ್ತೋ ಹಾಗೆ ಮಾಡ್ಲಿ. ಭಗವಂತ ಯಾವತ್ತೂ ಅವಳ ಕೈ ಬಿಡೋದಿಲ್ಲ ಅನ್ನೋ ನಂಬಿಕೆ ನನಗಿದೆ. ಅಯ್ಯೋ ನನ್ನ ಕರ್ಮವೇ. ಏ ಸುಶೀಲ, ಮನಸ್ಸು ದಾರಿ ತೋರಿಸಿದ ಕಡೆ ನಡೆಯೋದಲ್ಲ ಕಣೆ, ಗಂಡನ ಹೆಜ್ಜೆಗೆ ಹೆಜ್ಜೆ ಹಾಕಿ ನಡಿಬೇಕು. ಹೆಣ್ಣು ಸಾಧಿಸುವ ಹೆಣ್ಣಿನ ಪರ ಅವಳ ಗಂಡ ಇರಬೇಕು ಅಂದ್ರೆ ಅವಳು ಮೊದಲು ತನ್ನ ಗಂಡನ ಒಲವನ್ನ ಪಡಿಬೇಕು. ಭಗವಂತ ಕೈ ಹಿಡಿತಾನೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಕೈ ಹಿಡಿದವನು ಕೈ ಬಿಡದೆ ಇರೋದು ಮುಖ್ಯ. ನಿನಗಿದೆಲ್ಲ ಅರ್ಥ ಆಗುತ್ತಾ? ನಾನು ನಿನಗೆ ಹೇಳ್ತಾ ಇದ್ದೀನಿ, ನಿನ್ಗೆ ಅರ್ಥ ಆಗೋದು ನನ್ನ ಅಂಗಸಿ ಮಾತಾಡೋದು, ನನ್ನ ಮೇಲೆ ಅನುಮಾನ ಪಡೋದು ಅಷ್ಟೇ ನನ್ನ ಕರ್ಮ. ನಾನು ಏನ್ ಮಾಡೋಕ್ಕಾಗತ್ತೆ? ಅಲ್ಲಿ ಯಾರೋ ಬಿದ್ದಿರೋ ಆಗಿದೆಯಲ್ಲ, ಯಾರಿರ್ಬಹುದು? ಮುಖನೂ ಕಾಣಿಸ್ತಿಲ್ಲ. ಪಾಪ ಯಾರೇನು. ಯಾರಿರ್ಬಹುದು? ವಿಜಿ, ಯಾರಾದ್ರೂ ಕಾಪಾಡಿ ಅಣ್ಣ, ಆಂಟಿ. ವಿಜಿ ವಿಜಿ ಏನಾಯ್ತು ವಿಜಿ? ಕಣ್ಬಿಡು ವಿಜಿ, ವಿಜಿ ಎದ್ದಳು. ಅಯ್ಯೋ, ನೀರ್ ಬೇರೆ ಖಾಲಿ ಆಗಿದ್ಯಲ್ಲ. ವಿಜಿ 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 ಏನಾಯ್ತು ವಿಜಿ? ವಿಜಿ ಏನಾಯ್ತು ವಿಜಿ? ಅಣ್ಣ ಅಣ್ಣ ಪ್ಲೀಸ್ ಹೆಲ್ಪ್ ಮಾಡಿ ಅಣ್ಣ. ವಿಜಿ ವಿಜಿ ಎದ್ದೋಳು ವಿಜಿ, ವಿಜಿ ವಿಜಿ ಏನಾಯ್ತು ವಿಜಿ? ವಿಜಿ ಏನಾಯ್ತು ವಿಜಿ ನಿಂಗೆ? ವಿಜಿ ವಿಜಿ ಕಣ್ಬಿಡು ವಿಜಿ, ವಿಜಿ ಎದ್ದಳು ಮೇಲೆ ವಿಜಿ. ಸರ್ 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 ಪ್ಲೀಸ್ ಸರ್, ಸರ್ ಪ್ಲೀಸ್ ಒಂಚೂರು ಕಾರ್ ನಿಲ್ಸಿ ಸರ್, ಸರ್ ಪ್ಲೀಸ್ ಸರ್, ಸರ್ ಸರ್ ಒಂಚೂರು ಕಾರ್ ನಿಲ್ಸಿ ಸರ್, ಸರ್. ಏನ್ ಮನುಷ್ಯರು ಸರ್ ನೀವು? ವಿಜಿ ವಿಜಿ ಏನಾಯ್ತು ವಿಜಿ, ವಿಜಿ ಕಣ್ಬಿಡು ವಿಜಿ. ಅಣ್ಣ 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 ಒಂಚೂರು ಹೆಲ್ಪ್ ಮಾಡಿ ಅಣ್ಣ, ಅಣ್ಣ ನಿಲ್ಸಿ ವಿಜಿ. ವಿಜಿ ಎದ್ದಳು ವಿಜಿ,
ವಿಜಿ ಕಣ್ಬಿಡು ವಿಜಿ ವಿಜಿ ಪ್ಲೀಸ್ ಗಟ್ಟಿಯಾಗಿ ಹಿಡ್ಕೋ ಇಲ್ಲ ಬಿದ್ದೋಗ್ತೀಯ ವಿಜಿ ವಿಜಿ